ಪ್ರಿಯ ವೀಕ್ಷಕರೇ, ಇಲ್ಲಿ ಒಂದು ಕಠು ಸತ್ಯವನ್ನು, ಕಹಿ ಸತ್ಯವನ್ನು ತಮಗೆ ತಿಳಿಪಡಿಸ್ತಾ ಇದ್ದೀವಿ. ಈ ದಿವಸದ ಈ ಸಂಚಿಕೆಯಲ್ಲಿ ಯೋಗವನ್ನು ಬಿಟ್ಟದ ಕಾರ್ಯಕ್ರಮದಲ್ಲಿ ನಾವು ಏನೇನು ಹೇಳ್ತೀವಿ ಅದು ಸತ್ಯಕಥೆಯಾಗಿರುತ್ತೆ. ಇದು ಜಾಹೀರಾತಲ್ಲ, ಮತ್ತು ಇದು ಪ್ರಚಾರಕ್ಕೋಸ್ಕರ ಕೊಡುವಂಥ ಹೇಳಿಕೆಗಳಲ್ಲ. ಯಾವುದಾದ್ರು ಕಾಯಿಲೆ ಬಂದರೆ ತಕ್ಷಣ ನಾವೇನು ಮಾಡ್ತೀವಿ, ಹತ್ತಿರದ ಒಂದು ಆಸ್ಪತ್ರೆಗೋ ಅಥವಾ ವೈದ್ಯರ ಹತ್ರ ನಾವು ಹೋಗ್ತೀವಿ. ಅದು ಬಹುತೇಕ ರಾಸಾಯನಿಕ ಔಷಧಿಗಳಿರುತ್ತೆ. ಆ ಔಷಧಿಗಳನ್ನು ನಾವು ವೈದ್ಯರನ್ನು ನಂಬಿ ನಾವು ತಗೊಳ್ತೀವಿ. ಅದು ರಾಸಾಯನಿಕ ಕೆಮಿಕಲ್ನಿಂದ ಮಾಡಿರುವಂಥ ಔಷಧಿ. ಭೂಮಿಗೆ ರಾಸಾಯನಿಕಗಳನ್ನು ಹಾಕಿ ಅಂತರ್ಜಲ ಹೊರಟೋಗಿದೆ. ಅದಕ್ಕೆ ಪರೀಕ್ಷೆ ಏನು? ನೀವು ಪಿಟ್ ಅಂತ ಹೊಡಿತೀರಲ್ಲಪ್ಪ, ಟಾಯ್ಲೆಟ್ ಪಿಟ್ ಅಂತ, ಅದಕ್ಕೆ ಯೂರಿಯಾ ಹಾಕರಪ್ಪ, ಅದು ತುಂಬ ಹೋಗಿರುತ್ತೆ. ಯೂರಿಯಾ ಹಾಕ್ಬಿಟ್ಟು ಮೂರು ದಿವಸದಲ್ಲಿ ತೆಗೆದು ನೋಡ್ರಿ, ನೀರೇ ಇರಲ್ಲ. ಅಂದರೆ ನೀವು ಭೂಮಿಗೆ ಯೂರಿಯಾ ಹಾಕಿದರೆ ಅಂತರ್ಜಲ ಹೊರಟೋಗುತ್ತೆ. ಅದೇ ಥರ ಈ ಯಾವುದೇ ಔಷಧಿಯನ್ನು, ರಾಸಾಯನಿಕ ಔಷಧಿಗಳು, ನಿಮ್ಮ ಡಾಕ್ಟರ್ಗಳು ಕೊಡುವಂಥ ಔಷಧಿಗಳು, ದೊಡ್ಡ ದೊಡ್ಡ ಆಸ್ಪತ್ರೆಗಳಲ್ಲಿ ಕೊಡುವಂಥ ಚುಚ್ಚುಮದ್ದು ಔಷಧಿಗಳನ್ನು ತಗೊಂಡ್ರೆ ಯಾವ ಥರ ದುಷ್ಪರಿಣಾಮಗಳು, ನಿಮಗೆ ಹಿಂಸೆ ಆಗ್ತದೆ, ನಿಮ್ಮ ಶರೀರ ಹೇಗೆ ಹಾಳಾಗ್ತಾ ಇದೆ ಅನ್ನೋದನ್ನು ಅಂತರ್ಜಾಲ ಇಂಟರ್ನೆಟ್ಟಲ್ಲಿ ನೋಡ್ಕೊಳ್ಳಿ. ಗೂಗಲ್ಗಾರು ಹೋಗಿ, ಯಾವುಗಾರು ಹೋಗಿ, ಇನ್ಯಾವುದಕ್ಕಾರು ಹೋಗಿ, ಅಲ್ಲಿ ಹೋಗಿ ಇಂಥ ಔಷಧಿ, ವಾಟ್ ಈಸ್ ದ ಸೈಡ್ ಎಫೆಕ್ಟ್ ಆಫ್ ಸೋ ಅಂಡ್ ಸೋ, ಆ ಔಷಧಿ ಹೆಸರಿನಲ್ಲಿ ಬರಲಿಲ್ಲ ಅಂತಂದರೆ ಆ ಔಷಧಿಯಲ್ಲಿ ಯಾವ್ಯಾವ ರಾಸಾಯನಿಕ ವಸ್ತುಗಳು, ಕೆಮಿಕಲ್ ಕಾಂಬಿನೇಷನ್ ಅಂತ ಏನು ಹೇಳ್ತಾರಲ್ಲ, ಅದು ಔಷಧಿಯ ಮೇಲೆ ಅಥವಾ ಕೆಳಗಡೆ ಬರೆದಿರುತ್ತೆ ಹೆಸರು ಮೇಲೆ. ಅದನ್ನು ನೋಡಿಕೊಂಡು ನಿಮ್ಮ ಸ್ವಂತ ತಂದೆ ತಾಯಿ ಬರೆದಿರ್ಬೋದು, ನಿಮ್ಮ ಮಾವ ಅತ್ತೆ ಬರೆದಿರ್ಬೋದು, ಅಥವಾ ನೀವೇ ಬರ್ಕೊಂಡಿರ್ಬೋದು, ನೋಡ್ಕೊಳ್ಳಿ. ಅಷ್ಟು ವಿವಿಧ ಕಾಯಿಲೆಗಳನ್ನು ನೀವು ಬರೆಸ್ಕೊಬೇಕು ಅಂತ ಆ ಕಾಯಿಲೆ ಔಷಧಿ ತೊಗೊಳ್ತೀರಾ? ಮುಗ್ಧರಂತೆ ತಾವು ತಗೊಂಡಿರ್ತೀರಾ? ಅನುಭವಿಸ್ತೀರಾ? ಇಲ್ಲಿ ನಾವು ನಿಮಗೆ ಹೇಳೋದಿಷ್ಟೇ, ನಮ್ಮಲ್ಲಿ, ನಮ್ಮ ಭಾರತದಲ್ಲಿ ಬ್ರಿಟಿಷರ ಕಾಲದಲ್ಲಿ ಬಂದಂಥ ಈ ವೈದ್ಯ ಪ್ರತಿ ವರ್ಷ ಒಂದೊಂದು ಎರಡೆರಡು ಮೂರು ನಾಲ್ಕು ಐದು ಹತ್ತು ಔಷಧಿಗಳು ಬ್ಯಾನ್ ಆಗ್ತಾ ಇರ್ತವೆ. ಆ ವಿಷ ಔಷಧಿಗಳನ್ನು ತಿಂತಾ ಇದ್ದೀರಾ? ಇಲ್ಲಿ ನಮ್ಮ ಯೋಗವನ ಬೆಟ್ಟದಲ್ಲಿ ಗುಣವಾದಂಥ ರೋಗಿಗಳು ಏನಾದರೂ ಈ ಪಾರ್ಶ್ವ ಪರಿಣಾಮಗಳ ಬಗ್ಗೆ ಏನಾದರೂ ಹೇಳ್ತಾರಾ ಅಂತ ಕೇಳೋಣ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಹೊಸ ವಿಷಯವನ್ನು ತಗೊಂಡು ಭೇಟಿಯಾಗೋಣ. ತಾವು ಯಾವುದೇ ಔಷಧಿಗಳನ್ನು ತಗೊಳ್ಳಿ, ನಿಮ್ಮ ದುಡ್ಡು, ನಿಮ್ಮ ಕಾಯಿಲೆ, ನಿಮ್ಮ ಶರೀರ, ನಮಗೆ ನಷ್ಟ ಆಗಲಿ ಲಾಭ ಆಗಲಿ ಆಗೋದಿಲ್ಲ. ಆದರೆ ನಾವು ಹುಟ್ಟಿದ ತಪ್ಪಿಗೆ ಸಮಾಜದ ಒಂದು ಸೇವೆ ಮಾಡಬೇಕಂಥೇಳಿ ಮುನ್ನೆಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ತಾವು ಕೇಳ್ಕೊಳ್ಳಿ, ಬೇರೆಯವ್ರಿಗೂ ಹೇಳಿ, ವಾಟ್ಸಪ್ಪಲ್ಲಿ ಇದನ್ನು ಬೇರೆಯವರಿಗೆ ಕಳಿಸ್ಕೊಡಿ. ಶುಭಮಸ್ತು. ನನ್ನ ಹೆಸರು ಮುನಿರಾಜ್ ಅಂತ, ನಾನು ಅಡ್ವೊಕೇಟಾಗಿ ಕೆಲಸ ಮಾಡ್ತಾಯಿದ್ದೀನಿ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವಳ್ಳಿಯಲ್ಲಿ. ನನ್ನ ಮಗಳು ಹೆಸರು ಖುಷ್ವಿತಾ ಅಂತ. ಸುಮಾರು ಮೂರು ತಿಂಗಳ ಹಿಂದೆಗಡೆ ನನ್ನ ಮಗಳಿಗೆ ಜಾಂಡೀಸು ಅಂತ ನಮ್ಗೆ ಗೊತ್ತಾಯಿತು. ಗೊತ್ತಾಗಿದ ತಕ್ಷಣ ಬೆಂಗಳೂರಿನ ದೊಡ್ಡ ಹಾಸ್ಪಿಟಲಲ್ಲಿ ನಾನು ನನ್ನ ಮಗಳಿಗೆ ಸುಮಾರು ಎರಡು ತಿಂಗಳ ಕಾಲ ಚಿಕಿತ್ಸೆ ಕೊಡಿಸಿದೆ. ಸುಮಾರು ಒಂದು 3 ಲಕ್ಷ ರೂಪಾಯಿ ಅಮೌಂಟ್ ನನಗೆ ಖರ್ಚಾಯಿತು. ಎಷ್ಟು ಖರ್ಚಾದರೂ ಅಟ್ಲೀಸ್ಟ್ 1 ಪಾಯಿಂಟ್ ಕೂಡ ಜಾಂಡೀಸು ಕಡಿಮೆ ಆಗಲಿಲ್ಲ. ಆಮೇಲಿಂದ ಫುಲ್ಲು ಲಿವರ್ ಏನು ಚೆಕಪ್ಲೆಲ್ಲ ಮಾಡಿ ಲಿವರ್ ಫುಲ್ ಹಾಳಾಗಿ ಹೋಗಿದೆ. ಇದು ಹುಟ್ಟದಾಗಿಂದ ಮಗುಗೆ ಪ್ರಾಬ್ಲಮ್ ಆಗಿರೋದು, ಇದು ಲಿವರ್ ಹಾಳಾಗಿ ಲಿವರೇ ಟ್ರಾನ್ಸ್ಫರ್ ಮಾಡಬೇಕು ಅಂತ ಫೈನಲಿ ಡಾಕ್ಟ್ರು ಹೇಳಿದ್ರು. ಅದಕ್ಕೆ ಒಂದು 25-30 ಲಕ್ಷ ಖರ್ಚಾಗುತ್ತೆ ಅಂತ ಹೇಳಿದ್ರು. ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ ನಮ್ಗೆ ಅಷ್ಟು ಅಮೌಂಟ್ ನಮ್ಮ ಕೈಯಿಂದೆ ಹೊಸಾಗೋದಿಲ್ಲ, 25-30 ಲಕ್ಷ ಕೊಟ್ಟರೇನು ಗ್ಯಾರಂಟಿ ಹೇಳೋದಿಲ್ಲ ಅಂತ ಹೇಳಿದ್ರು. ಆಗ ನಮಗೆ ನಾವು ಏನು ಮಾಡೋದು, ನಮ್ಮ ಪರಿಸ್ಥಿತಿ ಹಿಂಗಾಗೈತಲ್ಲ, 25-30 ಲಕ್ಷ ಎಲ್ಲಿ ತರೋದು ಅಂತ ಚಿಂತೆ ಆಗಿದ್ದಾಗ, ಆಗ ನಮ್ಮ ದೂರ ಸಂಬಂಧಿಕರು ಒಂದು 2-3 ವರ್ಷದಿಂದ ನಾವು ಯೋಗವನ್ನು ಬೆಟ್ಟಕ್ಕೆ ಹೋಗಿದ್ರಿ, ಅಲ್ಲಿ ಗುರುಜಿಯವರು ನಮಗೆ ಈ ಥರ ಇದ್ದಾರೆ ಬನ್ನಿ ಅಂತ ಅವರೇ ನಮ್ಮನ್ನು ಕರ್ಕೊಂಡು ಬಂದರು. 1 ತಿಂಗಳಿಂದಗಡೆ ಕರ್ಕೊಂಡು ಬಂದರು. ಕರ್ಕೊಂಬಂದು ನಾವು ಏನು ಅಲ್ಲಿ ತನಕ ರಿಪೋರ್ಟ್ ಎಲ್ಲ ಮಾಡ್ತಿದ್ರು, ಆ ರಿಪೋರ್ಟ್ನೆಲ್ಲ ತಗೊಂಬಂದು ಇವ್ರು ತೋರಿಸಿದ್ರಿ. ತೋರಿಸಿ ಇವರು ಈ ಥರ ಎಲ್ಲ ಹೇಳಿದ್ರು, ಏನು ಹೇಳಿದ್ದಾರೆ ಡಾಕ್ಟ್ರು ಹೇಳಿದ್ದಾರೆ, ಹೇಳಿದ್ರು ಈ ಥರ ಡಾಕ್ಟ್ರ್ ಲಿವರ್ ಟ್ರಾನ್ಸ್ಫರ್ ಮಾಡಬೇಕು ಅಂತ ಹೇಳಿದ್ದಾರೆ ಅಂತ. ಆಗ ಇಲ್ಲಿನ ಡಾಕ್ಟ್ರು ಗುರುಜಿ ಹತ್ರ ಮಾತುಕತೆ ನಡೆಸಿ ಎಲ್ಲ ರಿಪೋರ್ಟ್ ಎಲ್ಲ ತೋರಿಸಿದ್ದಕ್ಕೆ ಲಿವರ್ ಎಲ್ಲ ಟ್ರಾನ್ಸ್ಫರ್ ಅವಶ್ಯಕತೆ ಇಲ್ಲ, 1 ತಿಂಗಳ ಕಾಲ ನಾವು ಕೊಡೋ ಅಂಥ ಔಷಧಿನ ಸೇವನೆ ಮಾಡಿರಿ ಅಂತ ಹೇಳಿದ್ರು. ಹೇಳಿ ಈಗ ನಾವು 1 ತಿಂಗಳು ಅವ್ರೇನು ಹೇಳಿದ್ರು ಅಷ್ಟು ತಪ್ಪದೆ 1 ತಿಂಗಳ ಕಾಲ ನಾವು ಮಾಡಿದ್ರಿ. ಈಗ ಹೋಗಿ ತಿರ್ಗಿ ಅದಾದಮೇಲೆ ಚೆಕಪ್ ಮಾಡಿಸ್ಕೊಂಬಂದಿದ್ದೀರಿ. ಈಗ ಅವಾಗೂ ಇವಾಗೂ ಫುಲ್ಲು ಲಾಟ್ ಆಫ್ ಡಿಫ್ರೆನ್ಸ್ ಇದೆ, ಮಗುಗೆ ಚೆನ್ನಾಗಿ ಈಗ ಇಂಪ್ರೂವ್ಮೆಂಟ್ ಕಾಣಿಸ್ತಿದೆ. ಈಗ ಒಂದು 1/2 ಜಾಂಡೀಸ್ ಕಡಿಮೆ ಆಗಿದೆ. ಮಗು 4 ಟೈಮ್ ಊಟ ಮಾಡ್ತದೆ, ಚೆನ್ನಾಗಿ ನಿದ್ದೆ ಮಾಡ್ತದೆ, ಅಳೋದಿಲ್ಲ, ಏನು ಗಲಾಟೆ ಇಲ್ಲ. ಮಗು ಈಗ ಚೆನ್ನಾಗಿದೆ,
ನನ್ನ ಕಡೆಯಿಂದ ಮತ್ತು ನಮ್ಮ ಕುಟುಂಬದ ಕಡೆಯಿಂದ ನಮ್ಮ ಈ ಯೋಗಿವನ ಪಟ್ಟ ಗುರುಗಳಿಗೆ ಧನ್ಯವಾದಗಳು ಅರ್ಪಿಸ್ತಾ ಇದ್ದೀನಿ. ನನ್ನ ಹೆಸರು ಅರುಣ್ ಕುಮಾರ್ ಅಂತ, ನಾನು ಬೆಂಗಳೂರಿಂದ ಬಂದಿದ್ದೀನಿ. ನಮ್ಮ ತಂದೆಯವರಿಗೆ ಸ್ವಲ್ಪ ಮಣ್ಕಾಲು ನೋವು ಆಮೇಲೆ ನಡೆದ ನೋವು ತುಂಬ ಜಾಸ್ತಿನೇ ಇತ್ತು. ಅದಕ್ಕೆ ತುಂಬ ಇಂಗ್ಲೀಷ್ ಮೆಡಿಸಿನ್ ಕೊಡಿಸಿದೆ, ಹಾಸ್ಪಿಟ್ಲಿಗೆ ತೋರಿಸಿದೆ, ಬಟ್ ಯಾವುದೇ ರೀತಿ ಪ್ರಯೋಜನ ಆಗಲಿಲ್ಲ. ಸುಮಾರು ಎಕ್ಸ್ರೇ ಅದೆಲ್ಲ ತೆಗೆಸಿದ್ರು, ಅವ್ರು ಹೇಳ್ತಾ ಇದ್ರು ಇಲ್ಲ ಆಪರೇಷನ್ ಮಾಡಬೇಕು, ಮಂಡಿ ಚಿಪ್ ಚೇಂಜ್ ಮಾಡಬೇಕು, ಆ ಥರ ಎಲ್ಲ ಹೇಳಿದರು. ಸೊ ನಾವು ಈ ಏಜಲ್ಲಿ ಆಪರೇಷನ್ ಮಾಡಿಸೋದು ಅದೆಲ್ಲ ಸ್ವಲ್ಪ ನಮಗೆ ರಿಸ್ಕಿ ಅನ್ನಿಸಿತ್ತು. ಮಾಧ್ಯಮದಿಂದ ನಾವು ತಿಳ್ಕೊಂಡ್ವಿ ಈ ಥರ ಹಿಂಗೊಂದು ಒಣಮೂಲಿಕೆಗಳಿಂದ ಎಲ್ಲ ಟ್ರೀಟ್ಮೆಂಟ್ ಕೊಡ್ತಾರೆ, ಅದರಿಂದ ಒಳ್ಳೆ ರಿಸಲ್ಟ್ ಬರುತ್ತೆ ಅಂತ ಗೊತ್ತಾಯಿತು. ಅದಕ್ಕೋಸ್ಕರ ನಾನು ನಮ್ಮ ತಂದೆಯವ್ರನ್ನ ರಾಯಚೂರಿಂದ ಯೋಗವನ್ನು ಬೆಟ್ಟಕ್ಕೆ ಕರೆಸಿಬಿಟ್ಟು ಟ್ರೀಟ್ಮೆಂಟ್ ಮಾಡ್ಸೋಣ ಅಂತ ಹೇಳ್ಬಿಟ್ಟು ಅವ್ರಿಗೆ ಕರೆಸಿದ್ದೀನಿ. ಇಲ್ಲಿ ಬಂದ ತಕ್ಷಣ ಮೊದಲಿಗೆ ಒಂದು ಫಾರ್ಮ್ ಕೊಟ್ಟರು. ಎಲ್ಲ ಫಾರ್ಮ್ ಫಿಲ್ ಮಾಡಬೇಕಾದ್ರೆ ಸ್ಟೆಪ್ ಬೈ ಸ್ಟೆಪ್ ಅವರೇ ಗೈಡ್ ಮಾಡ್ತಾರೆ, ಯಾವುದ್ಯಾವುದು ನಿಮಗೆ ರೋಗ ಇದೆ, ಯಾವ ಥರ ಇದೆ, ಎಷ್ಟು ವರ್ಷದಿಂದ ಇದೆ. ಸೊ ಅದನ್ನೆಲ್ಲ ಫುಲ್ ಡಿಟೇಲ್ಸ್ ತೊಗೊಂಬಿಟ್ಟು ನಿಮಗೆ ಗೈಡ್ ಮಾಡ್ತಾರೆ ಯಾವ ಥರ ಮಾಡಬೇಕು ಏನು ಅಂತ ಹೇಳಿಬಿಟ್ಟು. ನಾನು ನೋಡಿದ್ರು ಹಾಗೆ ಗುರುಗಳು ಫಸ್ಟು ನಿಮ್ಮ ಕಾಯಿಲೆನ ಕಂಪ್ಲೀಟಾಗಿ ಗುಣಪಡಿಸಬೇಕು ಅನ್ನೋ ಒಂದು ನಿಮಗೆ ಟ್ರೀಟ್ಮೆಂಟ್ ಕೊಡ್ತಾರೆ. ಆಮೇಲೆ ಇಲ್ಲಿ ದುಡ್ಡಿಗೆ ಅಷ್ಟು ಮೌಲ್ಯ ಕೊಡಲ್ಲ ಅಂತ ನಾನು ನೋಡ್ಕೊಂಡಿದ್ದೀನಿ. ಸುಮಾರು ಬಡವರು ಆಮೇಲೆ ಹಳ್ಳಿ ಕಡೆಯಿಂದ ಬಂದವರು ದುಡ್ಡಿಲ್ಲ ಅಂತ ಅಂದವರಿಗೆ ಕೆಲವೊಬ್ಬರಿಗೆ ಕನ್ಸೆಷನ್ ಕೊಟ್ಟಿದ್ದಾರೆ, ಕೆಲವೊಬ್ಬರಿಗೆ ಅವರ ಗುರುಗಳ ಕೈಲೇ ಆದಷ್ಟು ಫ್ರೀಯಾಗೆ ಮೆಡಿಸಿನ್ ಕೊಟ್ಟಿದ್ದಾರೆ. ಸೊ ಯೋಗವನ್ನ ಹಿಲ್ಸ್ ಬಂದಿದ್ದಕ್ಕೆ ನನಗೇನೋ ಒಂಥರ ರಿಲೀಫ್ ಅಂತ ಅನಿಸುತ್ತೆ. ನಮ್ಮ ತಂದೆಯವ್ರಿಗೆ ಅದಕ್ಕೋಸ್ಕರ ನಾನು ಎಲ್ಲ ಸರ್ಚ್ ಮಾಡಿ ಯೂಟ್ಯೂಬ್ ನೋಡಿ ಆಮೇಲೆ ಮಾಧ್ಯಮಗಳಲ್ಲಿ ಎಲ್ಲ ನೋಡಿಬಿಟ್ಟು ಇಲ್ಲಿ ಕರ್ಕೊಂಬಂದಿದ್ದೀನಿ. ನಾನು ಗುರುಜಿ ಅವರಿಗೆ ನನ್ನ ಹಾಗೂ ನನ್ನ ಕುಟುಂಬ ಕಡೆಯಿಂದ ತುಂಬ ಧನ್ಯವಾದಗಳನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಮತ್ತು ಅವರು ಈ ಸಮಾಜ ಕಲ್ಯಾಣ ಕಾರ್ಯ ಏನಿದೆ ಇನ್ನೂ ಡಿಟೇಲು ತುಂಬ ಜನರಿಗೆ ಮುಟ್ಲಿ, ಅವರು ಎಲ್ಲ ಇದರ ಉಪಯೋಗ ಪಡ್ಕೊಳ್ಳಿ, ಎಲ್ರಿಗೂ ಇದರಿಂದ ಒಳ್ಳೆಯದಾಗಲಿ ಅಂತೇಳಿ ಆಶೆ ಪಡ್ತೀನಿ. ಶ್ರೀ ಗುರು ಬಸವಲಿಂಗ.